ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕ್ರಿಯಾ ಚಾನಲ್. ನಾನಿವತ್ತು ಕೆಮ್ಮಿಗೆ ಮನೆ ಮದ್ದನ್ನು ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಕೆಮ್ಮು ನಿಮಗೆ ಹೋಗ್ತಾ ಇಲ್ಲ ಅಂದರೆ ಈ ಮನೆ ಮದ್ದನ್ನು ನೀವೊಂದು ಸಲ ಟ್ರೈ ಮಾಡಿ. ನಾನೀಗ ತೋರಿಸ್ತಾ ಇರೋ ಮನೆ ಮದ್ದು ತುಂಬ ಕಫ ಇರೋರಿಗೆ ಮತ್ತು ಟಿ ಬಿ ಇರೋರು ಕೂಡ ಮಾಡ್ಕೊಂಡು ಕುಡಿದ್ರೆ ಕೆಮ್ಮು ಕಡಿಮೆ ಆಗುತ್ತೆ. ಇದನ್ನು ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ ಮಾಡ್ಕೊಂಡು ಕುಡಿತಾ ಬಂದರೆ ನಿಮಗೆ ಕೆಮ್ಮು ಬೇಗ ಕಡಿಮೆ ಆಗುತ್ತೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು 10ರಿಂದ 15 ಪುದೀನ ಎಲೆ ತಗೊಂಡಿದ್ದೀನಿ, ಮತ್ತು ಒಂದು 20 ತುಳಸಿ ಎಲೆ ತಗೊಂಡಿದ್ದೀನಿ, 3ರಿಂದ 4 ಲವಂಗ, ಅರ್ಧ ಇಂಚು ಶುಂಠಿ, 1 ಸ್ಪೂನ್ ಬೆಲ್ಲ. ಈಗ ಮಾಡುವ ವಿಧಾನ: ಒಂದು ಪಾತ್ರೆನ ಒಲೆ ಮೇಲಿಟ್ಟು 1 ಗ್ಲಾಸ್ ನೀರನ್ನು ಹಾಕೋತಾ ಇದ್ದೀನಿ. ನೀರು ಕಾದ ನಂತರ ಇದಕ್ಕೆ ಶುಂಠಿನ ಕುಟ್ಕೊಂಡು ಹಾಕೋತಾ ಇದ್ದೀನಿ, ಮತ್ತು ತುಳಸಿ ಎಲೆ ಪುದೀನ ಎಲೆನ ನೀಟಾಗಿ ತೊಳ್ಕೊಂಡು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಈಗ ಕುದೀತಾ ಇದ್ದೆ, ಇದಕ್ಕೆ ಒಂದು 3-4 ಲವಂಗನ ಹಾಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಕುದಿಬೇಕು, ಅದರ ರಸ ಎಲ್ಲ ಬಿಡೋ ಥರ ಕುದಿಬೇಕು, ಮತ್ತು ಬಣ್ಣ ಬದಲಾಗೋವರೆಗೂ ಕೂಡ ಬೇಯಿಸ್ಕೋಬೇಕು. ಇದು ನಾನು ಎಷ್ಟು ನೀರನ್ನು ತಗೊಂಡಿದ್ದೀನಿ ಅದು ಅರ್ಧದಷ್ಟು ಆಗೋವರೆಗೂ ಕೂಡ ಬೇಯಿಸ್ಕೋಬೇಕು. ಈಗ ಬೆಲ್ಲನ ಹಾಕೋತಾ ಇದ್ದೀನಿ. ನೋಡಿ, ಅರ್ಧದಷ್ಟು ಬೆಂದಿದೆ. ಬೆಲ್ಲ ಕರಗೋವರೆಗೆ ಕುದಿಸ್ಬಿಟ್ಟು ಈಗ ಸ್ಟವ್ ಆಫ್ ಮಾಡೋಣ. ಈಗ ಅದನ್ನು ಒಂದು ಗ್ಲಾಸ್ಗೆ ಸೋರಿಸ್ಕೊಳ್ಳೋಣ. ಇದಕ್ಕೆ ಬೇಕಾದರೆ 1 ಸ್ಪೂನ್ ಜೇನುತುಪ್ಪನ ಹಾಕ್ಕೊಂಡು ಕುಡಿಬೋದು. ಈಗ ಕೆಮ್ಮಿಗೆ ಮನೆ ಮದ್ದು ರೆಡಿಯಾಗಿದೆ. ಇದನ್ನು ಕುಡಿಯೋದ್ರಿಂದ ಏನು ಯೂಸ್ ಅಂದರೆ ಕಫ ಕಟ್ಟಿರೋದೆಲ್ಲ ನಿಧಾನವಾಗಿ ಕಡಿಮೆ ಆಗುತ್ತಾ ಬರುತ್ತೆ, ಮತ್ತು ಇದನ್ನು ಎಲ್ಲ ಏಜ್ ಅವರು ಕೂಡ ಕುಡಿಬೋದು. ಇದೇ ಥರ ನಿಮಗೆ ಯಾವುದಾದ್ರೂ ಟಿಪ್ಸ್ ಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.